ಬೈಂದೂರಿನ ಕಿರಿಮಂಜೇಶ್ವರ ಹಾಲು ಉತ್ಪಾದಕರ ಸಹಕಾರಿ ಸಂಘದ ಹಾಲು ಸಂಗ್ರಹಣಾ ವಾಹನದ ಉದ್ಘಾಟನಾ ಸಮಾರಂಭ ಕಾರ್ಯಕ್ರಮ ಒಡೆಯರಮಠ ಗೋಪಾಲಕೃಷ್ಣ ಕಲಾ ಮಂದಿರದಲ್ಲಿ ನಡೆಯಿತು। ಭವ್ಯ ಮೆರವಣಿಗೆಯ ಮೂಲಕ ಅತಿಥಿಗಳನ್ನು ಬರಮಾಡಿಕೊಳ್ಳಲಾಯಿತು। ಕುಂಪು ಕಹಳೆ ವಾದನ ಮೆರವಣಿಗೆಯ ಸೊಬಗನ್ನು ಹೆಚ್ಚಿಸಿತು। ದಕ್ಷಿಣ ಕನ್ನಡ ಸಹಕಾರಿ ಹಾಲು ಉತ್ಪಾದಕರ ಒಕ್ಕೂಟ ಮಂಗಳೂರು ಅಧ್ಯಕ್ಷ ಕೆಪಿ ಸುಚರಿತ ಶೆಟ್ಟಿ ಅವರು ಹಾಲು ಸಂಗ್ರಹಣಾ ಸಂಚಾರಿ ವಾಹನಕ್ಕೆ ಚಾಲನೆಯನ್ನ ನೀಡಿ ಮಾತನಾಡಿ, ಹಳ್ಳಿ ಪಕ್ಕದ ಜನರು ಕೃಷಿ ಮತ್ತು ಹೈನುಗಾರಿಕೆಯಲ್ಲಿ ತೊಡಗಿಕೊಳ್ಳುವುದರಿಂದ ಬದುಕು ಸಂಸ್ಕೃತಿ ಮತ್ತು ಜೀವನ ಪದ್ಧತಿ ಉಳಿಯುತ್ತದೆ। ಹಳ್ಳಿಗಳಲ್ಲಿ ಕ್ಷೀರಕ್ರಾಂತಿ ಆಗಬೇಕು ಎಂದರು। ಹಾಲು ಸಂಗ್ರಹಣಾ ಸಂಚಾರಿ ವಾಹನದಿಂದ ಹೈನುಗಾರಿಕೆಯಲ್ಲಿ ತೊಡಗಿಕೊಂಡಿರುವ ಹಿರಿಯ ಮಹಿಳೆಯರಿಗೆ ಸಾಕಷ್ಟು ಅನುಕೂಲವಾಗಲಿದೆ ಎಂದರು। ದಕ್ಷಿಣ ಕನ್ನಡ ಹಾಲು ಒಕ್ಕೂಟದ ವ್ಯಾಪ್ತಿಯಲ್ಲಿ ಬರುವಂತ ಕುಂದಾಪುರದ ಕಿರಿಮಂಜೇಶ್ವರ ಹಾಲು ಉತ್ಪಾದಕರ ಸಹಕಾರಿ ಸಂಸ್ಥೆಯವರು ನಮ್ಮ ಹೈನುಗಾರ ರೈತರನ್ನು ಉತ್ತೇಜಿಸುವ ಮೂಲಕ ಆಧುನಿಕ ವ್ಯವಸ್ಥೆಯಲ್ಲಿ ವಿಶೇಷವಾಗಿ ಹೈನುಗಾರರಿಗೆ ಸಂಗ್ರಹಣಾ ವಾಹನ ಅವರ ಮನೆಯಿಂದಲೇ ಅವರು ಉತ್ಪಾದನೆ ಮಾಡಿದ ಹಾಲನ್ನು ತರುವ ಒಂದು ವಿನೂತನ ಯೋಜನೆಯ ಈ ಒಂದು ವಾಹನವನ್ನು ನಾವೆಲ್ಲ ಬಿಡುಗಡೆ ಮಾಡಿದ್ದೇವೆ। ಮುಂದಿನ ದಿನಗಳಲ್ಲಿ ಈ ಜಿಲ್ಲೆಯ ಹೈನುಗಾರಿಕಾ ಕ್ಷೇತ್ರದಲ್ಲಿ ಈ ಒಂದು ಏನು ಯೋಜನೆ ಇದೆ ಅದನ್ನು ಮುಂದುವರಿಸುವ ಪ್ರಯತ್ನವನ್ನು ನಾವು ಮಾಡುತ್ತಾ ಮತ್ತೊಮ್ಮೆ ಈ ಸಂಸ್ಥೆಯ ಆಡಳಿತ ಮಂಡಳಿ ಅಧ್ಯಕ್ಷರಿಗೆ ಎಲ್ಲ ನಿರ್ದೇಶಕರಿಗೆ ರೈತರಿಗೆ ಅಭಿನಂದಿಸ್ತಾ ಮುಂದಿನ ದಿನಗಳಲ್ಲಿ ಯುವಕ ಯುವತಿಯರು ಹೈನುಗಾರಿಕೆಯಲ್ಲಿ ತೊಡಗಿಸಿಕೊಂಡು ಒಂದು ಜಿಲ್ಲೆಯ ಒಂದು ಹೈನುಗಾರಿಕಾ ಕ್ಷೇತ್ರದಲ್ಲಿ ಯುವಶಕ್ತಿಯು ವಿಜ್ಞಾನದ ತಾಂತ್ರಿಕ ಮನಸ್ಸಿನೊಂದಿಗೆ ಹೈನುಗಾರಿಕೆಯನ್ನು ಮಾಡಬೇಕಾಗಿದೆ। ದಕ್ಷಿಣ ಕನ್ನಡದ ಎರಡು ಜಿಲ್ಲೆ ಅವಿಭಜಿತ ಜಿಲ್ಲೆಯ ಎಲ್ಲ ಗ್ರಾಹಕರಿಗೆ ಇದೇ ಜಿಲ್ಲೆಯಲ್ಲಿ ಉತ್ಪಾದನೆಯಾದಂಥ ಗುಣಮಟ್ಟದ ಹಾಲನ್ನು ಗ್ರಾಹಕರಿಗೆ ಕೊಡುವಂಥ ಕೆಲಸವನ್ನು ನಾವು ಮಾಡಬೇಕಾಗಿದೆ। ಮುಂದಿನ ದಿನಗಳಲ್ಲಿ ಕರೆ ಯೋಜನೆಯನ್ನು ಈಗಾಗಲೇ ಜಾರಿಗೆ ತಂದಿದ್ದೇವೆ। ಹಾಗೆಯೇ ವಿಶೇಷವಾಗಿ ದನಗಳನ್ನು ಖರೀದಿಸುವಂಥ ಸಂದರ್ಭದಲ್ಲಿ ಹೊರ ಜಿಲ್ಲೆಗಳಿಂದ ದನವನ್ನು ತರುವುದಾದರೆ ಅದಕ್ಕೂ ಕೂಡ ಆರ್ಥಿಕವಾಗಿ ಸಹಾಯ ಮಾಡುವಂಥ ಪ್ರಯತ್ನವನ್ನು ಮಾಡುವುದರೊಂದಿಗೆ ಬೇರೆ ಬೇರೆ ಯೋಜನೆಗಳನ್ನು ನಮ್ಮ ದಕ್ಷಿಣ ಕನ್ನಡ ಹಾಲು ಒಕ್ಕೂಟ ಹೈನುಗಾರ ರೈತರಿಗೋಸ್ಕರ ಮಾಡಿದೆ ಅಂತ ಹೇಳುತ್ತಾ, ಒಂದು ದೇಶದ ಭವಿಷ್ಯ, ಒಂದು ಹಳ್ಳಿಯ ಸಶಕ್ತತೆ ಉಳಿಯಬೇಕಿದ್ರೆ, ನಮ್ಮ ಸಂಪ್ರದಾಯ ಸಂಸ್ಕೃತಿ ಉಳಿಯಬೇಕಿದ್ರೆ, ನಮ್ಮ ಹಳ್ಳಿಯಲ್ಲಿ ಕೃಷಿ ಹೈನುಗಾರಿಕೆ ಸಾಂಪ್ರದಾಯಿಕವಾದಂಥ ಕಸುಬುಗಳಿಂದ ಸಾವಲಂಬನೆಯ ವಿಜ್ಞಾನದ ಮನಸ್ಸಿನೊಂದಿಗೆ ತಾಂತ್ರಿಕ ಮನಸ್ಸಿನೊಂದಿಗೆ ಯುವಶಕ್ತಿಗಳು ಮಾಡಿದಾಗ ಊರು ಉಳಿತದೆ, ಕುಟುಂಬವು ಉಳಿತದೆ। ಬಹುಶಃ ಈ ನಿಟ್ಟಿನಲ್ಲಿ ಹೈನುಗಾರಿಕೆಯ ಭವಿಷ್ಯವನ್ನು ಉಳಿಸುವ ಜವಾಬ್ದಾರಿ ನಮಗೆಲ್ಲ ಇದೆ ರೈತರಿಗೆ ಅಂತ ಹೇಳುತ್ತಾ, ದಕ್ಷಿಣ ಕನ್ನಡ ಸಹಕಾರಿ ಹಾಲು ಉತ್ಪಾದಕರ ಒಕ್ಕೂಟ ಮಂಗಳೂರು ನಿರ್ದೇಶಕರಾದ ಎಸ್ ಪ್ರಕಾಶ್ ಚಂದ್ರ ಶೆಟ್ಟಿ ಅವರು ಮಾತನಾಡಿ, ಸಹಕಾರಿ ಸಂಘ ಸಂಸ್ಥೆಗಳು ಯಾವತ್ತೂ ಲಾಭದ ನಿರೀಕ್ಷೆಯಿಂದ ಕೆಲಸ ಮಾಡದೆ ಹೈನುಗಾರರ ಒಳಿತಿಗಾಗಿ ಶ್ರಮಿಸುತ್ತಿದೆ। ಸಹಕಾರಿ ಕ್ಷೇತ್ರದ ಬೆಳವಣಿಗೆಯನ್ನ ನೋಡಿದಾಗ ಹಿರಿಯರ ಶ್ರಮವನ್ನ ನೆನೆಯಬೇಕಾಗುತ್ತದೆ ಎಂದರು। ಕಿರಿಮಂಜೇಶ್ವರದ ಹಾಲು ಉತ್ಪಾದಕರ ಸಹಕಾರಿ ಸಂಘ ಸಂಗ್ರಹಣಾ ವಾಹನಕ್ಕೆ ಶುಭವನ್ನು ಹಾರೈಸ್ತಾ, ಬಹುಶಃ ಜಿಲ್ಲೆಯಲ್ಲೇ ಒಂದು ವಿನೂತನವಾದಂಥ ಒಂದು ಪ್ರಯತ್ನವನ್ನು ಇಲ್ಲಿ ಆರಂಭ ಆಗಿದೆ। ನಮ್ಮ ಉಭಯ ಜಿಲ್ಲೆಗಳಲ್ಲಿ ಸುಮಾರು 55,000 ಜನರು ಹಾಲನ್ನು ಹಾಕ್ತಾ ಇದ್ದು 600 ಕೋಟಿಯಷ್ಟು ರೂಪಾಯಿ ಹಣವನ್ನು ನಾವು ಇವತ್ತು ದಕ್ಷಿಣ ಕನ್ನಡ ಹಾಲು ಉತ್ಪಾದಕರ ಒಕ್ಕೂಟದಿಂದ ರೈತರಿಗೆ ನಾವು ವಾರ್ಷಿಕವಾಗಿ ಪೇಮೆಂಟ್ ಮಾಡ್ತಾ ಇದ್ದೇವೆ। ಬಹುಶಃ ಇದರಿಂದ ಉತ್ತೇಜಿತರಾಗಿ ಇನ್ನೂ 16,000 ರೈತರು ಈ ಒಂದು ವ್ಯವಸ್ಥೆ ಒಳಗೆ ಹಾಲಿನ ಉತ್ಪಾದನೆಯಲ್ಲಿ ತೊಡಗಿಸಲಿ ಅಂಥೇಳಿ ಈ ಒಂದು ವಿಶೇಷ ವಿನೂತನ ಸಂಗ್ರಹಣಾ ವಾಹನಕ್ಕೆ ಅಭಿನಂದನೆಗಳನ್ನು ಶುಭವನ್ನು ಹಾರೈಸ್ತಾ ಯಶಸ್ವಿಯಾಗಲಿ ಅಂತೇಳಿ ದೇವರಲ್ಲಿ ಪ್ರಾರ್ಥಿಸ್ತೀವಿ। ಸಭಾಧ್ಯಕ್ಷತೆಯನ್ನ ವಹಿಸಿದ್ದ ಕಿರಿಮಂಜೇಶ್ವರ ಹಾಲು ಉತ್ಪಾದಕರ ಸಹಕಾರ ಸಂಘದ ಅಧ್ಯಕ್ಷ ಸುಬ್ಬಣ್ಣ ಶೆಟ್ಟಿಯವರು ಮಾತನಾಡಿ, ಹೈನುಗಾರ ಮಹಿಳೆಯರಿಗೆ ಪ್ರೋತ್ಸಾಹ ನೀಡುವ ಉದ್ದೇಶದಿಂದ ಈ ಒಂದು ಯೋಜನೆಯನ್ನ ಜಾರಿ ಮಾಡಲಾಗಿದ್ದು, ಎಲ್ಲರೂ ಉತ್ತಮವಾದ ರೀತಿಯಲ್ಲಿ ಸದುಪಯೋಗ ಪಡಿಸಿಕೊಳ್ಳಬೇಕು ಎಂದು ಸಲಹೆ ನೀಡಿದರು। ರೈತರು ಬೆಳೆದಾಗ ಮಾತ್ರ ಸಂಘವು ಅಭಿವೃದ್ಧಿ ಹೊಂದಲಿದೆ, ಸದಾ ನಿಮ್ಮೆಲ್ಲರ ಸಹಕಾರ ಅಗತ್ಯವಾಗಿದೆ ಎಂದರು। ಕಿರಿಮಂಜೇಶ್ವರ ಹಾಲು ಉತ್ಪಾದಕರ ಸಹಕಾರಿ ಸಂಘ ಬಹುಶಃ ಈ ಭಾಗದಲ್ಲಿ ಭಾಳ ಹಿರಿಯ ಸಂಘ, ಅನೇಕರು ಈ ಸಂಘದ ಬಗ್ಗೆ ದುಡಿದಿದ್ದಾರೆ, ಬಹುಶಃ ಇದರ ಯಶಸ್ವಿ ಕಾಣಬೇಕಂತ ನಮ್ಮೆಲ್ಲರ ಕನಸು। ಈ ಭಾಗದ ದೇವರ ಆಶೀರ್ವಾದದೊಂದಿಗೆ ನಮ್ಮ ಹಿರಿಯ ರೈತರ ಒಂದು ಸಲಹೆಯನ್ನು ಪಡೆದು ನಾವಿವತ್ತು ಒಂದು ದೊಡ್ಡ ಸಾಹಸದ ಕಾರ್ಯದತ್ತ ಸಾಗ್ತಾ ಇದ್ದೇವೆ। ಬಹುಶಃ ಈ ಸಾಹಸದ ಕಾರ್ಯಕ್ರಮದಲ್ಲಿ ಭಾಗವಹಿಸಿ KMF ಅಧ್ಯಕ್ಷರು ಹಾಗೂ ನಮ್ಮ ಈ ಭಾಗದ ಕುಂದಾಪುರ ವಲಯದ ನಿರ್ದೇಶಕರು ಇವರೆಲ್ಲರೂ ಕೂಡ ನಮಗೆ ಇವತ್ತಿನ ದಿವಸ ನಮ್ಮ ಜೊತೆಗೆ
ಇವತ್ತು ಶಕ್ತಿಯನ್ನು ಕೊಡುವ ಮೂಲಕ ನಮಗೊಂದು ಸಂತೋಷದ ದಿನವಾಗಿ ಇವತ್ತು ನಮಗೆ ಕಂಡು ಬಂದಿದೆ. ಬಹುಶಃ ಇದು ಯಾಕೆ ನಾವು ಮಾಡ್ತಿದ್ದೇವೆ, ಈ ಉದ್ದೇಶ ಏನು ಅಂತ ಹೇಳಿದರೆ, ಬಹುಶಃ ಇವತ್ತಿನ ಸಂದರ್ಭದಲ್ಲಿ ಇವತ್ತು ಪ್ರತಿಭಾವಂತ ವಿದ್ಯಾರ್ಥಿಗಳು ಉನ್ನತ ವ್ಯಾಸನಕ್ಕಾಗಿ ಹೋಗುವವರೆಲ್ಲ ಮನೆಯಿಂದ 7-7.5 ಗಂಟೆಗೆ ಬಿಡಬೇಕಾಗ್ತದೆ, ಬಹುಶಃ ಸಿಟಿ ಹತ್ತು ಹೋಗಬೇಕಾಗ್ತದೆ ಮಂಗಳೂರು ಉಡುಪಿ ಕಡೆ ಎಲ್ಲ. ಬಹುಶಃ ಆ ಸಂದರ್ಭದಲ್ಲಿ ಅವರಿಗೆ ಆ ಹಾಲನ್ನು ತೆಗೆದುಕೊಂಡು ಇವತ್ತು ಸಂಘಕ್ಕೆ ಬರಲಿಕ್ಕೆ ಭಾಳ ಸಮಯವಾಗಿ ಬೇಕಾಗ್ತದೆ. ಮತ್ತು ವಯಸ್ಸಾದವರು ಹೈನುಗಾರಿಕೆ ಮಾಡೋಕ್ಕೆ ಅನ್ನುವಂಥ ಭಾಳಷ್ಟು ಮನಸ್ಸಿದೆ. ಯಾಕೆಂದರೆ ಇವತ್ತು ರೈತಾಪಿ ಜನದಲ್ಲಿ ಮನೆಯಲ್ಲಿ ಕೆಲಸ ಮಾಡಿಕೊಂಡಿರೋರು ಯಾರು ಕೇಳಿದರೆ ಅವರು ರಿಟೈರ್ಮೆಂಟ್ ಆಗುವಂಥ ಸಂದರ್ಭದಲ್ಲಿ ಅವರಿಗೊಂದು ಹಣದ ಸಮಸ್ಯೆ ಇರುವುದಿಲ್ಲ, ಅವರಿಗೆ ಬಹುಶಃ ಆರ್ಥಿಕವಾಗಿ ಸದೃಢವಾಗಿರ್ತಾರೆ. ಬಹುಶಃ ಇವತ್ತು ನಿಮಗೆಲ್ಲ ಗೊತ್ತುಂಟು, ಇವತ್ತು ಕೃಷಿ ಅಂದೇಳಿ ಹೇಳಿದ್ರೆ ಲಾಭ ಅಲ್ಲ, ಇದು ನಾವು ದೇಶಕ್ಕೆ ಮಾಡುವಂತಹ ಒಂದು ದೊಡ್ಡ ಸಾಧನೆ. ಬಹುಶಃ ಯಾವ ನಿಟ್ಟಿನಲ್ಲಿ ನಾವು ಹೇಳ್ತಾ ಇದ್ದೇವೆ ಅಂದರೆ, ರೈತ ಒಬ್ಬಳ ತಾಯಿ ಹಾಲನ್ನು ಕೊಡ್ತಾಳೆ ಮಗುವಿಗೆ, ಎದೆ ಹಾಲನ್ನು, ಆಮೇಲೆ ಇವತ್ತು ಹಾಲು ಕೊಡದೆ ಬದುಕುವುದು, ಅದರಲ್ಲಿ ಬೇಕಾದಂಥ ವೆರೈಟೀಸ್ ತಿಂಡಿಯನ್ನು ಮಾಡಿಕೊಂಡು ಇವತ್ತು ಮೊಸರು ತುಪ್ಪ ಇದನ್ನೆಲ್ಲ ನಾವು ಸ್ವೀಟ್ಗಳನ್ನೆಲ್ಲ ತಿಂತಾ ಇದ್ದೇವೆ. ಬಹುಶಃ ಈ ಕಾರ್ಯಕ್ರಮದಲ್ಲಿ ಇವತ್ತು ನಮಗೆ ಒಂದು ಶಕ್ತಿಯನ್ನು ಮೂಡಿದ್ದಾರೆ KMF ಅಧ್ಯಕ್ಷರು ಬಂದು. ಬಹುಶಃ ಈ ಗಾಡಿಯ ವ್ಯವಸ್ಥೆಯ ಬಗ್ಗೆ ಕೂಡ ನಾವೆಲ್ಲಾದರೂ ಇದರಲ್ಲಿ ಸ್ವಲ್ಪ ಜಾರಿದ್ರೆ ಎಡವಿದ್ರೆ ನಮ್ಮ ಜೊತೆ ಕೈ ಜೋಡಿಸಿ ಇವತ್ತು ಪ್ರಕಾಶ್ ಚಂದ್ರ ಶೆಟ್ಟರು, ಸುಚಿರತ ಶೆಟ್ಟರು ಅಧ್ಯಕ್ಷರು KMF ಇವರು ನಮಗೆ ಶಕ್ತಿಯನ್ನು ಕೊಡುವಂತ ಮಾತನಾಡಿದ್ದಾರೆ. ನಮ್ಮೆಲ್ಲ ನಿರ್ದೇಶಕರು ನಮ್ಮೊಂದಿಗಿದ್ದು ನಮಗೆ ಬಲವನ್ನು ತುಂಬಿಸಿದ್ದಾರೆ. ಈ ಸಂದರ್ಭದಲ್ಲಿ ದಕ್ಷಿಣ ಕನ್ನಡ ಸಹಕಾರಿ ಹಾಲು ಉತ್ಪಾದಕರ ಒಕ್ಕೂಟ ಮಂಗಳೂರು ಉಪವ್ಯವಸ್ಥಾಪಕರಾದ ಡಾಕ್ಟರ್ ಮಾಧವ್ ಐತಾಳ್, ಸಂಘದ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿ ಗುಣವಂತ್ ನಾಯರಿ ಮತ್ತು ಉಪಾಧ್ಯಕ್ಷ ಪದ್ಮನಾಭ್ ಹೆಬ್ಬಾರ್, ಬೈಂದೂರು ವಲಯ ಸಂಸ್ಥಾಪಕರಾದ ರಾಜರಾಮ್, ಆಡಳಿತ ಮಂಡಳಿಯ ಸದಸ್ಯರಾದ ವಿಶ್ವನಾಥ್ ಹವಾಲ್ದಾರ್, ಗೋಪಾಲ್ ನುಕಿತಾರ್, ರಮೇಶ್ ನುಕಿತಾರ್, ರಾಮಚಂದ್ರ ನಾವಡ, ಗೋವಿಂದ ಪೂಜಾರಿ, ರೇಣುಕಾ ನಾಯರಿ, ನೀಲು, ಲಕ್ಷ್ಮೀ, ಸರೋಜಾ ಹಾಗೂ ರೈತ ಮುಖಂಡರಾದ ಈಶ್ವರ್ ದೇವಾಡಿಗ, ಹಿರಿಯರಾದ ಆನಂದ್ ಪೂಜಾರಿ, ಹಾಲು ಉತ್ಪಾದಕ ಸದಸ್ಯರು ಉಪಸ್ಥಿತರಿದ್ದರು. ಸಂಘದ ಅಧ್ಯಕ್ಷ ಸುಬ್ಬಣ್ಣ ಶೆಟ್ಟಿ ಸ್ವಾಗತಿಸಿ ಪ್ರಾಸ್ತಾವಿಕವಾಗಿ ಮಾತನಾಡಿದರು. ಸುಮಂಗಳ ಕಾರಂತ ಪ್ರಾರ್ಥಿಸಿದ್ರು. ಗೋವಿಂದ ನಾಯಕ್ ನಿರೂಪಿಸಿದ್ರು. ರತನ್ ಬಿಜೂರು ಸಹಕರಿಸಿದ್ರು. ಮುಖ್ಯ ಕಾರ್ಯನಿರ್ವಹಣಾಧಿಕಾರಿ ಗುಣವಂತ ನಾಯರಿ ವಂದಿಸಿದ್ರು. ಜೆಪಿ ಬಡಾಕೆರೆ, ವಿ4 ನ್ಯೂಸ್, ಬೈಂದೂರು.